ಇವಾಗ ದೊಡ್ಡ ಚಿಕನ್ ಪೀಸ್ನ ಎತ್ತಿ ಒಂದು ಬೈಟ್ ತಗೊಂಡ್ರೆ ಹೇಗಿರುತ್ತೆ? ನೋಡಿದ್ರ ಎಷ್ಟು ಜ್ಯೂಸಿ ಆಗಿದೆ. ಸೊ ನನಗೆ ಚಿಕನ್ ತುಂಬ ಯಾವಾಗ ಜ್ಯೂಸಿಯಾಗಿ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಸೊ ಈ ಥರ ನೋಡಿ ಜ್ಯೂಸ್ ಜ್ಯೂಸಿಯಾಗಿರ್ಬೇಕು. ಸಾಕಾದಾಗ ಫಸ್ಟ್ ಹಾಗೆ ಟ್ರೈ ಮಾಡೋಣ. ಚೀಸ್ ಆ್ಯಂಡ್ ಇಟ್ ಈಸ್ ಕನ್ನಡದಲ್ಲಿ ಹೇಳ್ಬೇಕಾ? ತುಂಬ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಪ್ರೈಸ್ ಚೆನ್ನಾಗಿದೆ. ಇಷ್ಟ ಆಗಿದೆ ಅಂತ ಹೇಳಿದ್ರೆ ಇವರ ಒಂದು ಕಾಂಬೋ 79 rupees ಕಾಂಬೋ. ಸೊ ನೋಡ್ಬೋದು ಇವು ನನ್ನಿಂದ ಇದೆ, ಬೈ ಒನ್ ಶವಮ್ಮ ಗೆಟ್ ಮಸ್ಕ್ ಮಿಲನ್ ಮೋಸಂಬಿ ಹಾಗೆ ವಾಟರ್ ಮಿಲನ್ ಜ್ಯೂಸ್ ಯಾವ್ದಾದ್ರೂ ಒಂದು ಚೂಸ್ ಮಾಡ್ಕೋಬಹುದು ಜಸ್ಟ್ 79 rupees. ಹಾಯ್ ಹಲೋ, ಹೇಗಿದೆ ಎಲ್ಲರೂ? ಎಲ್ಲ ಸೂಪರ್ ಡೂಪರ್ ಆಗಿದ್ದೀರಾ ಅಂತ ಅನ್ಕೊಂತೀನಿ. ವೆಲ್ಕಮ್ ಬ್ಯಾಕ್ ಟು ಅಮೃತ ವಿತ್ ಮನಿ ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತು ನಾವು ಎಲ್ಲಪ್ಪ ಇದ್ದೀವಿ ವಿಡಿಯೋ ಮಾಡೋದಕ್ಕೆ ನಿಮಗೋಸ್ಕರ ಅಂತ ಹೇಳಿದ್ರೆ, ಎಸ್, ಇದು ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಲೊಕೇಶನ್ ನಿಮಗೆ ಫಸ್ಟ್ ಹೇಳ್ತೀನಿ. ಈ ಲೊಕೇಶನ್ ಬಂದುಬಿಟ್ಟು ಬೊಮ್ಮನಹಳ್ಳಿಯಲ್ಲಿ ಬರುತ್ತೆ. ಸೊ ಸಿಗ್ನಲ್ಗಿಂತ ಮುಂಚೆಯೇ ಸರ್ವಿಸ್ ರೋಡಲ್ಲಿ ಲೆಫ್ಟ್ ಎತ್ಕೊಂಡು ಬಂದರೆ ನಿಮಗೆ ಒಂದು 300 meters ಅಲ್ಲೇ ಲೊಕೇಶನ್ ಸಿಗುತ್ತೆ. ಸೊ ಪ್ಲೇಸ್ ಬಂದು ಹೆಸರು ಬಂದುಬಿಟ್ಟು BFC ಅಂತ ಹೇಳಿಬಿಟ್ಟು ಬ್ಯಾಂಗ್ಳೂರ್ ಫ್ರೈಡ್ ಚಿಕನ್, ಎಸ್, KFC ಎಲ್ಲ ಇಟ್ಸ್ BFC. ಸೊ ಬ್ಯಾಂಗ್ಳೂರ್ ಒಂದು ಬ್ರ್ಯಾಂಡ್, ಜಸ್ಟ್ 2 months ಆಗಿದೆ ಇದು ಓಪನ್ ಆಗಿಬಿಟ್ಟು. ತುಂಬ ಚೆನ್ನಾಗಿ ಇವರು ಶವರ್ಮಾ ಕಾಂಬೋಸ್ ಆಗಿರ್ಬೋದು, ಅಲ್ಫಾಮ್ ಈ ಥರ ಸೇಮ್ ಚಿಕನ್ ಪಾಪ್ಕಾರ್ನ್ ಈ ಥರ KFC ಸ್ಟೈಲಲ್ಲೆಲ್ಲ ಫ್ರೈಡ್ ಚಿಕನ್ ಈ ಥರ ಎಲ್ಲ ಸರ್ವ್ ಮಾಡ್ತಿದ್ದಾರೆ. ಇವರಲ್ಲಿ ಏನೇನು ಸಿಗುತ್ತೆ, ಏನೇನು ಚೆನ್ನಾಗಿದೆ ಅಂತ ಎಲ್ಲ ಟ್ರೈ ಮಾಡಿ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ ಅಂತ ಹೇಳ್ತಾ ನಾನೇನೇನು ಇಲ್ಲಿ BFCಯಲ್ಲಿ ಟ್ರೈ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಸ್ಟಾರ್ಟ್ ಆಗಿ ಬಟ್ ತುಂಬ ಫೇವ್ರೆಟ್ ಕಸ್ಟಮರ್ಸ್ ಇದ್ದಾರೆ. ಸೊ ಕೇಳಿ ತಿಳ್ಕೊಳ್ಳೋಣ ಅವ್ರಿಗೆ ಏನಿಷ್ಟ, ಹೆಂಗ್ ಟ್ರೈ ಮಾಡಿ. ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು? ನನ್ನ ಹೆಸರು ಇಲಕ್ಕಿಯ. ಓಕೆ, ಸೊ ಯಾವಾಗಿಂದ ಬರ್ತಿದ್ದೀರಾ BFCಗೆ? ಇದು ನಾನೊಂದು ರೆಗ್ಯುಲರ್ ಕಸ್ಟಮರ್, ಇಲ್ಲಿ ಓಪನ್ ಆಗಿಂದ ಬರ್ತಾ ಇದ್ದೀನಿ. ನಿಮ್ಗೆ ಏನೇನು ಇಷ್ಟ ಇಲ್ಲಿ? ಇಲ್ಲಿ ಅಲ್ಫಾಮ್ ಇಷ್ಟ, ಮತ್ತು ಶವರ್ಮಾ, ಎಲ್ಲ ವೆರೈಟಿ ಎಲ್ಲ ಚೆನ್ನಾಗಿದೆ. ಓಕೆ, ನಮ್ಮ ವ್ಯೂವರ್ಸ್ ಬಂದರೆ ಏನು ಟ್ರೈ ಮಾಡಬೇಕು ಅಂತ ಹೇಳ್ತೀರಾ? ಎಲ್ಲ ಟ್ರೈ ಮಾಡಿ ನೋಡೋಕ್ಕೆ ಹೇಳ್ತೀನಿ, ಎಲ್ಲ ಚೆನ್ನಾಗಿದೆ. ಥ್ಯಾಂಕ್ ಯು ಮ್ಯಾಮ್. ಥ್ಯಾಂಕ್ ಯು. ಸೊ ಫಸ್ಟ್ ಬಂದು ಇದು ಕಾಂಬೋ ಶವರ್ಮಾ. ಸೊ ಬಂದ್ಬಿಟ್ಟು ಇದು ಶವರ್ಮಾ ಸಪ್ರೇಟ್ ತೊಗೊಂಡು 50 rupees ವಿತ್ ಕಾಂಬೋ ಬಂದು ನಿಮಗೆ 79 just. ಸೊ ವಿತ್ ಒನ್ ಫ್ರೆಶ್ ಜ್ಯೂಸ್ ಕೊಡ್ತಾರೆ. ಸೊ ಹೇಳ್ದಂಗೆ ವಾಟರ್ ಮೆಲನ್, ಮೋಸಂಬಿ ಈ ಥರ ಎಲ್ಲ ನೀವು ತೊಗೋಬೋದು. ಸೊ ಇದು ಬಂದು ಒಂದು ಮೆಕ್ಸಿಕನ್ ಏನು ಶವರ್ಮಾ ನಾನು ತೊಗೊಂಡಿರೋದು 60 rupees. ಸೊ ಬರ್ಗರ್ ನಾನು ಬಂದು ಡಬಲ್ ಪ್ಯಾಟಿ ಬರ್ಗರ್ ತೊಗೊಂಡಿದ್ದೀನಿ, ಸೊ 100 rupees. ಸೊ ಇದು ಬಂತಂತ ಹೇಳಿದ್ರೆ ಡಿನ್ನರ್ ಸ್ಪೆಷಲ್ ಪ್ಲ್ಯಾಟರ್ ಇದ್ದು. ಸೊ ನಿಮಗೆ 3 pieces ಕೊಡ್ತಾರೆ, ಹಾಗೆ ಒಂದು ಬನ್ನು ಮತ್ತು ನಿಮಗೆ ಮಯೋನೀಸ್ ಹಾಗೆ ಒಂದು ಜ್ಯೂಸ್ ತೊಗೋಬೋದು, ಇಲ್ಲ ಪೆಪ್ಸಿ ಕೊಡ್ತಾರೆ. ಬಂದು ಟ್ರೈ ಮಾಡಿರೋರು ಕೂಡ ಹೇಳಿದ್ರು ತುಂಬ ಇಷ್ಟ ಅವ್ರಿಗೆ ಅಲ್ಫಾಮ್ ಅಂತ ಹೇಳಿಬಿಟ್ಟು. ಸೊ ಅದನ್ನು ಹಾಫ್ ತರಿಸ್ತಿದ್ದೀನಿ. ಸೊ ಹಾಗೆ ನೋಡಿದ್ರೆ ಬಟರ್ ಫ್ರೂಟ್ ಜ್ಯೂಸ್.
ಓಕೆ. ಸೊ ಸಿಂಪಲ್ ಆಗಿ ಇವ್ರ ಫೇವ್ರೇಟ್ ಮೆನ್ಯೂಸ್ ನಾನು ಟ್ರೈ ಮಾಡ್ತಿದ್ದೀನಿ. ಸೊ ಬನ್ನಿ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ. ಫಸ್ಟು ಅಲ್ಫಾಮ್ ಟ್ರೈ ಮಾಡೋಣ. ಸೊ ಫಸ್ಟು ಬಂತು ಅಲ್ಫಾಮ್ ಬಿಸಿ ಬಿಸಿಯಾಗಿ. ಸೊ ತುಂಬಾ ಒಂದು ಫಾಸ್ಟ್ ಮೂವಿಂಗ್ ಅಂತ ಹೇಳ್ಬೋದು. ಇದ್ರ ಪ್ರೈಸ್ ಬಂದು 160 ನಾನು ಮತ್ತೆ ಹೇಳ್ತಿದ್ದೀನಿ. ಸೊ ನೋಡ್ಬೋದು ನೀವು ಫುಲ್ಲು ಅದು ತಂದೂರಿ ಸ್ಟೈಲಲ್ಲಿ ಒಂದು ಸಖದಾಗಿ ರೋಸ್ಟ್ ಆಗಿದೆ. ಸೊ ಜೊತೆಗೆ ಮಯೋನೀಸ್ ಕೊಡ್ತಾರೆ. ಸೊ ಒಂದು ಲೆಗ್ ಪೀಸ್ನ ಟ್ರೈ ಮಾಡಿ ನೋಡೋಣ. ಸೊ ಪೀಸಾ ಎಷ್ಟು ಸಾಫ್ಟಾಗಿದೆ ನೋಡಿ, ನೋಡಿದ್ರೆ ಎಷ್ಟು ಜ್ಯೂಸಿ ಆಗಿದೆ. ಸೊ ನನಗೆ ಚಿಕನ್ ತುಂಬ ಯಾವಾಗ ಜ್ಯೂಸಿಯಾಗಿ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಸೊ ಈ ಥರ ನೋಡಿ ಜ್ಯೂಸ್ ಜ್ಯೂಸಿಯಾಗಿರ್ಬೇಕು ಸಾಕಾದಾಗಿ. ಫಸ್ಟು ಹಾಗೆ ಟ್ರೈ ಮಾಡೋಣ. ಚೀಸ್ ಅಮೇಝಿಂಗ್ ಆಗಿದೆ. ಸ್ಪೈಸಿ ಲೆವೆಲ್ ಮಾತ್ರ ಬೇರೆ ಲೆವೆಲು, ಸಕ್ಕದಾಗಿದೆ. ಒಂದು ಸ್ಪೈಸಿನೆಸ್ ಇರ್ಬೋದು. ಮಸಾಲ ಅಂತೂ ಆ ಚಿಕನ್ಗೆ ಅಷ್ಟು ಚೆನ್ನಾಗಿ ಕೋಟಿಂಗ್ ಆಗಿದೆ. ಮಸ್ತ್ ಟ್ರೈ. ಒಂದು ಬೈಟಲ್ಲಿ ಹೇಳ್ತಿದ್ರು ನಂಗೆ ತುಂಬ ಇಷ್ಟ ಆಯಿತು. ಅಮೇಝಿಂಗ್ ನೋಡಿ ಎಷ್ಟು ಸಕ್ಕದ ಕುಕ್ ಆಗಿದೆ. ಯಮ್ಮಿ. ಸೊ ನೋಡ್ಬೋದು ನೀವು ಒಂದು ಬಿಗ್ ಪೀಸೇ ಕೊಡ್ತಾರೆ. ಒಂದು ಬ್ರೆಸ್ಟ್ ಪೀಸ್ ಇರ್ಬೋದು, ಒಂದು ಲೆಗ್ ಪೀಸ್ ಬಂದದ್ದು. ಸೊ ಒಳ್ಳೆ ಒಂದು ಕ್ವಾಂಟಿಟಿಯಲ್ಲಿ ಲೋ ಪ್ರೈಸಲ್ಲಿ ಸಕ್ಕದಾಗಿ ಸರ್ವ್ ಮಾಡ್ತಿದ್ದಾರೆ ಬಿ ಎಫ್ ಸಿ ಅವರು. ಸೂಪರ್ ಆಗಿದೆ. ಸೊ ಲೆಗ್ ಪೀಸ್ ಇದ್ದಾಗ ನಿಮ್ಗೊಂದು ಶಾರ್ಟ್ ತೋರಿಸ್ದೇ ಇರೋಕ್ಕಾಗುತ್ತಾ ನೋಡಿ, ಎಷ್ಟು ಚೆನ್ನಾಗಿ ಬಂತು. ಒಳ್ಳೆ ಒಂದು ಲೆಗ್ ಪೀಸ್ ನಿಮ್ಗೊಂದು ಬೈಟ್. ಬೊಮ್ಮನಹಳ್ಳಿ ಬಂದುಬಿಟ್ಟು ತುಂಬ ದೂರನೂ ಇಲ್ಲ. ಈ ಅಲ್ಫಾಮ್ ಟೇಸ್ಟ್ ಮಾಡ್ಬೇಕಂತ ನೀವು ಬೊಮ್ಮನಹಳ್ಳಿ ಬಂದು ತಪ್ಪೇ ಇಲ್ಲ. ಸೆಕೆಂಡ್ ಡಿಶ್ ಟ್ರೈ ಮಾಡಬೇಕು. ಬಟ್ ನಂಗೆ ಅಲ್ಫಾಮ್ ಟೇಸ್ಟ್ ಇನ್ನೂ ಬಾಯಲ್ಲಿ ಫುಲ್ಲು ರುಚಿ ಎಲ್ಲ ಫುಲ್ ಸ್ಪ್ರೆಡ್ ಆಗ್ತದೆ, ಸಕ್ಕಾಗಿತ್ತು. ಸೊ ನಾನು ಹೇಳ್ದಂಗೆ, ಸೊ ಕಾಂಬೋಲಿ ಬಂದುಬಿಟ್ಟು ನಾನು ಶವರ್ಮ, ಸೊ ನಾರ್ಮಲ್ ಶವರ್ಮ ಒಂದು, ಹಾಗೆ ಮೆಕ್ಸಿಕನ್ ಶವರ್ಮ ತರಿಸಿದ್ದೀನಿ. ನಾರ್ಮಲಿ 50 rupees. ಸೊ ನಿಮಗೆ ಕಾಂಬೋ ಜೊತೆ ತೊಗೊಂಡು 710 ಆ್ಯಂಡ್ ವಿತ್ ಒನ್ ಫ್ರೆಶ್ ಜ್ಯೂಸ್ ಬರುತ್ತೆ. ಸೊ ಒಳ್ಳೆ ಒಂದು ಶವರ್ಮ ಮೇಕಿಂಗ್ ನೋಡಿರ್ತೀರ ನೀವು ಹೇಗಿತ್ತು ಅಂತ. ಸೊ ಶವರ್ಮ ಲವರ್ಸ್ ಮಸ್ಟ್ ಟ್ರೈ. ಒಂದೊಳ್ಳೆ ಬಿಗ್ ಬೈಟ್ ಹೋಗೋಣ. ಸೂಪರಾಗಿದೆ. ಏನಿಗಂದರೆ ಆ ಮಯೋನೀಸ್ ಇರ್ಬೋದು, ತುಂಬ ಒಂದು ಫ್ರೆಶ್ನೆಸ್ಸು ಅಲ್ಟಿಮೇಟ್. ನೀವು ಫಸ್ಟು ತಿಂತಾನೆ ಮಯೋನೀಸ್ ಬರುತ್ತೆ. ಸೊ ಹಾಗೆ ಮಿನ್ಸ್ ಚಿಕನ್ ಎಲ್ಲ. ಸೊ ಚಿಕನು ಅಷ್ಟೇ ತುಂಬ ಒಂದು ಫ್ಲೇವರ್ಫುಲ್ ಆಗಿದೆ. ಸೊ ಅಂದರೆ ಶವರ್ಮಲ್ಲಿ ಸ್ಪೈಸಿನೆಸ್ ಇರಲ್ಲ ಅಷ್ಟೊಂದು, ಬಟ್ ಅದರ ಒಳ್ಳೆ ಒಂದು ಸ್ಪೈಸು ನೋಡ್ಬೋದು ನೀವು ರೆಡ್ ರೆಡಾಗ. ಸೊ ಅಂದರೆ ಸ್ಪೈಸಿನೆಸ್ ಇರುತ್ತೆ. ಒಳ್ಳೆ ಒಂದು ಶವರ್ಮ 50 rupees ವರ್ತ್ ಅಂತಲೇ ಹೇಳ್ಬೋದು. ಮಸ್ತ್ ಟ್ರೈ. ನನ್ನ ಹೆಸರು ಯಶ್ ಅಗರ್ವಾಲ್ ಆ್ಯಂಡ್ ಐ ಆಮ್ ಕಮಿಂಗ್ ಹಿಯರ್ ಫ್ರಮ್ ಆಲ್ಮೋಸ್ಟ್ 2 months ಆ್ಯಂಡ್ ಇಟ್ ಈಸ್ ವೆರಿ ಟೇಸ್ಟಿ, ವೆರಿ ನೈಸ್ ಆ್ಯಂಡ್ ವೆರಿ ರೀಸನೇಬಲ್ ಆಲ್ಸೋ. ಆ್ಯಂಡ್ ಇಟ್ ಈಸ್ ಕನ್ನಡದಲ್ಲಿ ಹೇಳಬೇಕಾ, ತುಂಬ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಪ್ರೈಸ್ ಚೆನ್ನಾಗಿದೆ. 2 months ಬರ್ತಾಯಿದ್ದೀನಿ ನಾನು, ತುಂಬ ಚೆನ್ನಾಗಿದೆ. ಮೆಕ್ಸಿಕನ್ ಶವರ್ಮ ಇದ್ರಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಜಸ್ಟ್ ನಾವು ನನ್ನ ಹಸ್ಬೆಂಡ್ ಹೇಳಿದ್ರು ಇದರಲ್ಲಿ ಬಂದು ಚಿಕ್ಕ ಪೊಟ್ಲೆ ಸಾಸ್ ಹಾಕ್ತಾರೆ ಅಂತ. ಒನ್ ಆಫ್ ಮೈ ಫೇವ್ರೇಟ್ ಸಾಸ್ ಚಿಕ್ಕ ಪೊಟ್ಲೆ ಸಾಸ್. ಓಕೆ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೇನೆ ಆ್ಯಕ್ಚುಲಿ ಟೇಸ್ಟ್ ಮಾಡೋದಕ್ಕೆ. ಸೊ ಕುಲ್ಜಾ ಸಿಮ್ ಸಿಮ್. ಒಳ್ಳೆ ಒಂದು ಪ್ಯಾಕಿಂಗು, ಆ್ಯಕ್ಚುಲಿ ಅದಕ್ಕಿಂತಲೂ ಸ್ಟಫಿಂಗ್ ಜಾಸ್ತಿ ಇದೆ ಅಂತ ಅನಿಸುತ್ತೆ ಇದರಲ್ಲಿ. ಜಸ್ಟ್ ಅ ಮೂಮೆಂಟ್. ನೋಡ್ಬೋದು ನೀವು. ಸೊ ಒಳ್ಳೆ ಒಂದು ಸಾಸಲ್ಲಿ 60 rupees. ಎಕ್ಸೈಟೆಡ್. ಚಿಕ್ಕ ಪೊಟ್ಲೆ ಸಾಸ್ ತುಂಬಾ
ಫ್ಲೇವರ್ ಚೇಂಜ್ ಮಾಡಿಬಿಡಿದೆ ಶವರ್ಮದು. ಸಗದಾಗಿದೆ ಅಮೇಝಿಂಗ್. ನೋಡ್ಬೋದಲ್ಲ ನಾನು ಚಿಕನ್ ಕ್ವಾಂಟಿಟಿ ಬಂದು ನಿಮಗೆ ಶವರ್ಮದಲ್ಲಿ ಚಿಕನ್ ಸೇಮ್ ಬಟ್ ಅದರಲ್ಲಿ ಏನೋ ಟಾಪಿಂಗ್ಸ್ ಇರ್ಬೋದು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗುತ್ತೆ. ಸೊ ಮಸ್ತ್ ಟ್ರೈ ಶವರ್ಮಸ್. ಈವ್ನಿಂಗ್ ಟೈಮಲ್ಲಿ ಈ ಥರ ಒಂದು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಹೇಳಿದ್ರೆ ಸ್ನ್ಯಾಕ್ಸ್ ಇರ್ಬೋದು, ಇದು ಡಿನ್ನರ್ ಪ್ಲ್ಯಾಟರ್ ಇದೆ, ನೆಕ್ಸ್ಟ್ ಟ್ರೈ ಮಾಡೋಣ. ಸೊ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಚಿಕ್ಕ ಬಾಟಲ್ ಬರ್ಗರ್ ಇದು ಬಂದು ಏನಪ್ಪ ವ್ಯತ್ಯಾಸ ಅಂತ ಹೇಳಿದ್ರೆ, ಸೊ ನಾರ್ಮಲ್ ಪ್ಯಾಟಿ ತೊಗೊಂಡ್ರೆ ನಿಮ್ಗೆ 80 rupees, ಇದು ನಾವು ಡಬಲ್ ಪ್ಯಾಟಿ ತರಿಸಿದ್ದೀವಿ. ಸೊ ಮೇನ್ ಜಾಸ್ತಿ ಬನ್ ಜಾಸ್ತಿ ಬೇಡ, ಪ್ಯಾಟಿ ಇರಬೇಕು ಅಂತ ಹೇಳೋದು. ಡಬಲ್ ಪ್ಯಾಟಿಗೆ ಹೋಗಿ 100 rupees ವರ್ತ್ ಅಂತಲೇ ಹೇಳ್ಬೋದು. ಸೊ ಒಳ್ಳೆ ಒಂದು ಸೈಜ್ ಬರ್ಗರೇ. ಸೊ ನೋಡ್ಬೋದು ನೀವು, ಝೂಮ್ ಇನ್ ಮಾಡಿ ಕ್ಯಾಮ್ರಾಮನ್. ಕ್ಯಾಮ್ರಾಮನ್ ಮಣಿ ಜೊತೆ ಅಮೃತ. ಸೊ ಒಳ್ಳೆ ಒಂದು ಡಬಲ್ ಪ್ಯಾಟಿ ಬರ್ಗರ್ ನೋಡ್ಬೋದು ನೀವು. ಲೆಟ್ಯೂಸು, ಆನಿಯನು, ಟೊಮ್ಯಾಟೊ, ಫ್ರೆಶ್ ಗ್ರೀನ್ಸ್ ಎಲ್ಲ ಹಾಕಿದ್ದಾರೆ. ಸೊ ಡಬಲ್ ಪ್ಯಾಟಿ ಹಾಕಿದ್ದಾರೆ. ಒಂದು ದೊಡ್ಡ ಬೈಟೆ ಹೋಗಬೇಕು. ತುಂಬ ಝೂಮ್ ಇನ್ ಮಾಡಿಬಿಡಿ ಕ್ಯಾಮ್ರಾಮನ್, ದೂರನೇ ಇರಿ. ಓಕೆ, ಲೆಟ್ಸ್ ಗೋ. ಪ್ಯಾಟಿ ತುಂಬಾ ಚೆನ್ನಾಗಿದೆ. ಏನಂತ ಹೇಳಿದ್ರೆ ಚಿಕನ್ ಬಂದು ಮಿನ್ಸ್ ಮಾಡಿಲ್ಲ, ಒಂಥರ ಗ್ರೈಂಡ್ ಮಾಡಿ ಪೇಸ್ಟ್ ಥರ ಮಾಡಿಬಿಟ್ಟು ಪ್ಯಾಟಿ ಮಾಡಿದ್ದಾರೆ. ನಿಮಗೆ ಆನಿಯನ್ ಇದೆಲ್ಲ ಜಾಸ್ತಿ ಕಾಣಿಸಲ್ಲ, ಸೊ ಪ್ಯಾಟಿನೇ ಫುಲ್ ಇದೆ. ಸೊ ಸಗದಾಗಿದೆ. ಸೊ ಒಳ್ಳೆ ಒಂದು ವೆಜೀಸ್ ಜೊತೆ ಒಂದು ಬರ್ಗರ್ ಟ್ರೈ ಮಾಡಬೇಕು. ಓಕೆ, ಎಂಜಾಯ್. ಅಪ್ಪ, ನಾನು ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತಿದ್ದೀನಿ ಅಂತ ನೋಡ್ತಿದ್ದೀರ. ಯೆಸ್, ಟೆಕ್ನಿಕಲ್ ಇಶ್ಯೂಯಿಂದ ವಾಯ್ಸ್ ರೆಕಾರ್ಡ್ ಆಗಿಲ್ಲ ಇದರಲ್ಲಿ. ಸೊ ಇಲ್ಲೇನಂತ ಹೇಳಿದ್ರೆ, ಇದು ಬಂದು BFC ಅವರ ಡಿನ್ನರ್ ಮೀಲ್ ಅಂತ ಹೇಳಿಬಿಟ್ಟು, ಜಸ್ಟ್ 219 rupees ಈ ಮೀಲು. ಸೊ ಏನೇನು ಬರುತ್ತೆ ಅಂತ ಹೇಳಿದ್ರೆ, 3-piece ಫ್ರೈಡ್ ಚಿಕನ್ ಬರುತ್ತೆ. ಸೊ ಇವರಂತ ಸೂಪರಾಗಿ ಒಳ್ಳೆ ಕ್ವಾಂಟಿಟಿಯಲ್ಲಿ ಕೊಡ್ತಿದ್ದಾರೆ ನೋಡ್ಬೋದು. ನೀವು ಒಂದೊಂದು ಪೀಸು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿಬಿಟ್ಟು. ಸೊ ಹಾಗೆ ಒಂದು ನಿಮಗೆ ಸಾಫ್ಟ್ ಡ್ರಿಂಕ್ಸ್ ಕೊಡ್ತಾರೆ, ಸೊ ಜೊತೆಗೆ ಒಂದು ಸ್ಮಾಲ್ ಬನ್ ಇರುತ್ತೆ, ಹಾಗೆ ಮೈನಸ್ ಕೊಡ್ತಾರೆ ತಗೊಳ್ಳೋಕ್ಕೆ. ಸೊ ಹೊಟ್ಟೆ ತುಂಬ ತುಂಬುತ್ತೆ ಇದನ್ನು ತಗೊಂಡ್ರೆ. ಸೊ ನೀವು ಒಬ್ರಿಗೆ ಸಕ್ಕದಾಗಂತ ಅನ್ಬೋದು, ಡಿನ್ನರ್ ಥರ ಒಂದು ಮೀಲ್ ಮಾಡ್ಬೋದು. ಸೊ ಮೀಟ್ನ ನೋಡ್ಬೋದು ನೀವು, ಎಷ್ಟು ಕ್ರಿಸ್ಪಿ ಆಗಿದೆ, ಹಾಗೆ ಎಷ್ಟು ಫ್ರೆಶ್ ಆಗಿದೆ. ಆ್ಯಕ್ಚುಲಿ ಮೀಟ್ನ ಎಷ್ಟು ಜ್ಯೂಸಿ ಆಗಿರುತ್ತೆ ಅಂತ ನೋಡ್ಬಿಡ್ಬೋದು. ಅದು ಫ್ಲೆಶು ಎಷ್ಟು ಪಿಂಕಿಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಅಷ್ಟು ಜ್ಯೂಸಿ ಆಗಿತ್ತು. ಮೀಟ್ ಮಾತ್ರ ಅಮೇಝಿಂಗ್ ಕ್ವಾಲಿಟಿ ಇವ್ರ ಹತ್ರ. ಸೊ ಸಖತ್ತಾಗಿತ್ತು. ಒಳ್ಳೆ ಒಂದು ಫ್ರೈಡ್ ಚಿಕನ್ ಅಂತಲೇ ಹೇಳ್ಬೋದು BFCಯಲ್ಲಿ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು ಮೀಲ್. ಸೊ ಲೋ ಕಾಸ್ಟಲ್ಲಿ ನಿಮಗೆ ಒಂದು KFC ಬಜೆಟ್ ಇಲ್ಲ ಅಂತ ಹೇಳಿದ್ರೆ ಈ BFCಗೆ ಬನ್ನಿ. ಸೊ KFC ಸ್ಟೈಲಲ್ಲಿ BFCನ ತಿನ್ನಿ. ಒಳ್ಳೆ ಒಂದು ಕ್ವಾಂಟಿಟಿ. ಸೊ ಫುಡ್ ಪ್ರೈಸಸ್ಸು ಹಾಗೆ ರೇಟಿಂಗ್ಸ್ ಎಲ್ಲ ನೋಡಬೇಕಂತ ಹೇಳಿದ್ರೆ, ಸೊ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ ರೇಟಿಂಗ್ಸ್ನ, ಚೆಕ್ ಮಾಡ್ಬೋದು. ಸೊ ಹಾಗೆ ಏನೋ ತಿಳ್ಸ್ಕೊಡ್ಬೇಕು ಅಂತ ಹೇಳಿದ್ರೆ, ನಾನು ನಿಮಗೆ ವಿಡಿಯೋ ಎಂಡಲ್ಸ್ ಇಡ್ತೀನಿ. ಅಲ್ಲಿವರೆಗೂ ನಾನು ನನ್ನ ಹಸ್ಬೆಂಡ್ ಇದನ್ನು ಬ್ಯಾಟಿಂಗ್ ಮಾಡ್ತೀನಿ, ವೇಟ್ ಮಾಡ್ತೀನಿ. ತುಂಬ ಜೋರಾಗಿ ಮಳೆ ಬರ್ತಿದೆ, ನೋಡ್ಕೊಂಡು ಬನ್ನಿ. ನೋಡ್ತಿದ್ದೆ ನಿಮಗೆ ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ, ಹೆವಿ ಸೌಂಡು. ಸೊ ಒಳ್ಳೆ ಒಂದು ವೆದರಲ್ಲಿ ಈ ಥರ BFC ಚಿಕನ್ಸ್ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಸೊ ಹಾಗೆ ಒಂಥರ ಶವರ್ಮನ ಝೂಮ್ ಮಾಡ್ಕೊಂಡು ಬನ್ನಿ. ಸೊ ನಾವು ಬಂದಾಗ ಎಷ್ಟು ಇತ್ತು, ಸೊ ಹಾಗೆಯೇ ಅಷ್ಟು ಟಕ ಟಕ ಅಂತ ಸೋಲ್ಡ್ ಔಟ್ ಆಗೋಯಿತು. ಸೊ ಅಷ್ಟು ಟೇಸ್ಟಿ ಆಗಿದೆ ಇವ್ರನ್ನ ಶವರ್ಮ, ನನಗಂತೂ ತುಂಬಾ ಇಷ್ಟ ಆಯಿತು. ಇವರ ಒಂದು ಅಲ್ಫಮ್ ಆಗಿರ್ಬೋದು ಅಲ್ಟಿಮೇಟ್ ಸ್ಪೈಸಿ ಆಗಿತ್ತು ಅದು. ಸೊ ತುಂಬಾ ಚೆನ್ನಾಗಿತ್ತು. ಸೊ ಮಸ್ತ್ ಟ್ರೈ ಅಂತಲೇ ಹೇಳ್ತೀನಿ ಅಲ್ಫಾಮ್ ಇಲ್ಲಿ ಬಂದರೆ, ಹಾಗೆ ಶವರ್ಮ ಕೂಡ. ಸೊ ಫ್ರೈಡ್ ಚಿಕನ್ ತುಂಬಾ ಇಷ್ಟ ಆಯಿತು ನನಗೆ. ಸೊ ಇಲ್ಲಿ ಬಂದರೆ ಟ್ರೈ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ಮುಂದೆ ಬರೋ ವಿಡಿಯೋಸ್ಗೆ ಇದೇ ಥರ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ಹೊಸಬ್ರು ನಮ್ಮ ಚಾನೆಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಬಟನ್ನ ಒತ್ತಿ, ಸೊ ನಾವು ಮಾಡೋ ಪ್ರತಿಯೊಂದು ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಸೊ ನೆಕ್ಸ್ಟ್ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬೈ ಬೈ, ಎಲ್ಲರೂ ಖುಷಿ ಖುಷಿಯಾಗಿರಿ. ಸೊ ವೆದರ್ ಚೆನ್ನಾಗಿಲ್ಲ, ಸೊ ನಿಮ್ಮ ಹೆಲ್ತ್ನ ನೋಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್.